ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೆಂಗಳೂರು ಬಸವ ತಂದೆಯನ್ನ ಕಾಣಿಸುತ್ತೆ ಪೂಜಿಸಿ ಮಾತಾಜಿಯವರನ್ನು ಸ್ಮರಿಸಿಕೊಂಡು ತವರೆಲ್ಲರಿಗೂ ಅನಂತ ಸಂದೇಶ ಶರಣಮಂಡಿದರೆ ತವೆಲ್ಲರೂ ನಾನು ಹೇಳಿದ ವಚನವನ್ನು ಹೇಳಬೇಕು ಅಂತ ಸಂಬಂಧ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನು ಕೊರಿಸಿ ಲಿಂಗವೆಂಬ ಎಲೆಯಾಯಿತ್ತು, ವಿಚಾರವೆಂಬ ಹೂವಾಯಿತ್ತು, ಆಚಾರವೆಂಬ ಕಾಯಾಯಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಯಿತ್ತು, ನಿಷ್ಪತ್ತಿ ಎಂಬ ಹಣ್ಣು ತಾನು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ತನಗೆ ಬೇಕೆಂದು ಎತ್ತಿಕೊಂಡ ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ ಎನಗೆ ಮರಣವಾಯಿತೆಂಬರು ಎನಗೆ ಮರಣವಿಲ್ಲವಯ್ಯ ಜನನವಾಗಡೆ ಪಾದೋದಕ ಪ್ರಸಾದವ ಕೊಂಬೆನು ಮರಣವಾದರೆ ನಿಮ್ಮ ಶ್ರೀಚರಣವ ಐದುವೆನು ಕೂಡಲ ಸಂಗಮ ದೇವ ಬಾವಲ್ಲದ ವೃಕ್ಷ ಊರೊಳಗಿದ್ದಡೇನು ಅಡವಿಯೊಳಗಿದ್ದಡೇನು ಪರಿಮಳವಂದೇ ಪರಿಮಳವಂದೇ ಲೋಕದಂತೆ ಬಾರರು ಲೋಕದಂತೆ ಹೋಗರು ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು ಮುಕ್ತಿಯಂತೆ ಹೋವರು ಉರ್ಲಿಂಗ ದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಇವತ್ತಿನ ದಿವಸ ಪೂಜ್ಯ ಮಾತಾಜಿಯವರಿಗೆ ಯಾರಿಗೂ ಕೂಡ ಹೋಲಿಸ್ಲಿಕ್ಕೆ ಸಾಧ್ಯವಾಗದೇ ಇರ್ತಕ್ಕಂಥ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿ ಇವತ್ತ ನಮ್ಮಿಂದೆಲ್ಲ ದೇಹದಿಂದ ಅಗಲಿ ಹೋಗಿದ್ದಾರೆ. ಶರಣ ಬಂಧುಗಳೇ, ಲಿಂಗಾಯತ ಸಮಾಜಕ್ಕೆ ನಾವು ಯಾವ ರೀತಿಯಾಗಿ ಬದುಕಬೇಕು ಅಂತಕ್ಕಂಥ ಅರಿವಿಲ್ಲದೇ ಇರ್ತಕ್ಕಂಥ ಜನಾಂಗಕ್ಕೆ ಲಿಂಗಾಯತ್ ಸಮಾಜಕ್ಕೆ ಒಂದು ದಿಕ್ಕು ತೋರಿಸಿದಂಥವ್ರು ಯಾರು ಅಂದ್ರೆ ಪೂಜ್ಯ ಶ್ರೀ ಮಾತಾಜಿಯವರು. ಯಾರಿಗೂ ಕೂಡ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಇದು ಪರಮ ಪವಿತ್ರ ಕ್ಷೇತ್ರ ಲಿಂಗಾಯತ ಧರ್ಮೀಯರಿಗೆ ಅಂತಕ್ಕಂಥ ಅರಿವಿಲ್ಲದೆ ಇರ್ತಕ್ಕಂಥ ಜನಾಂಗಕ್ಕೆ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರತಿ ವರ್ಷ ಜೀವನದಲ್ಲಿ ಒಂದು ದಿವಸ ಆದರೂ ಕೂಡ ಈ ಒಂದು ಪವಿತ್ರ ಕ್ಷೇತ್ರಕ್ಕೆ ಬರಬೇಕು ಅಂತ ತಿಳ್ಕೊಂಡು ಅರಿವು ಮೂಡಿಸಿ ಇಡೀ ಲಿಂಗಾಯತ ಸಮಾಜದಿಂದ ಜಾಗೃತಿ ಮಾಡಿರ್ತಕ್ಕಂಥವ್ರು ಪೂಜ್ಯ ಶ್ರೀ ಮಾತಾಜಿಯವರು. ಒಂದಲ್ಲ ಎರಡಲ್ಲ ಧರ್ಮಗುರು ಬಸವಣ್ಣ ಅಂತ, ಇಷ್ಟಲಿಂಗ ಜನಕ ಬಸವಣ್ಣ ಅಂತ, ವಚನ ಸಾಹಿತ್ಯ ಈ ಎಲ್ಲ ಕೂಡ ತಿಳಿಸಿರ್ತಕ್ಕಂಥವ್ರು ಪೂಜ್ಯ ಶ್ರೀ ಮಾತಾಜಿಯವರು. ನಾನು ಚಿಕ್ಕವಳಿದ್ದಾಗ ಬೀದರ್ಗೆ ಆಗಮಿಸಿದ್ರು ಮಾತಾಜಿಯವರು. ಬೀದರ್ನ ಮೂಲೆ ಮೂಲೆ ಜನಾಂಗ ಕೂಡ ಗಣೇಶ್ ಮೈದಾನದಲ್ಲಿ ಪ್ರವಚನಕ್ಕೆ ಆಗಮಿಸಿದ್ರು. ನಾನು ಕೂಡ ಹೋಗಿದ್ದೆ. ಮಾತಾಜಿಯವರ ಒಂದೇ ಒಂದು ಪ್ರವಚನವನ್ನು ಆಲಿಸಿದ ಮೇಲೆ ಈ ಒಂದು ಧರ್ಮಕ್ಕೆ ಅರ್ಪಿಸಿಕೊಳ್ಬೇಕು ಅಂತಕ್ಕಂಥ ಭಾವ ಬಂದಿದ್ದು ಮಾತಾಜಿಯವರು. ಒಂದ ಎರಡ ಮಾತಾಜಿಯವರ ಬಗ್ಗೆ ಮಾತಾಡಲಿಕ್ಕೆ ನಾಲಿಗೆ ಸಾಲದು. ಅಂತಹ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿ ಹೋಗಿದ್ದಾರೆ. ಲೇಸೆನಿಸಿಕೊಂಡು ಐದು ದಿನ ಬರುತ್ತಿದ್ದಳೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬರುತ್ತಿದ್ದಳೇನು, ಲೇಸೆನಿಸಿಕೊಂಡು ಮೂರು ದಿನ ಬರುತ್ತಿದ್ದಳೇನು, ಲೇಸೆನಿಸಿಕೊಂಡು ಎರಡು ದಿನ ಬರುತ್ತಿದ್ದಳೇನು, ಕೂಡಲ ಸಂಘನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬರುತ್ತಿದ್ದಳೇ ಸಾಲಳೆ. ಅಂಥ ಒಂದು ಈ ಸಮಾಜಕ್ಕೆ ಒಂದು ದಾರಿ ತೋರಿಸಿ ಈ ಒಂದು ಸಂಸ್ಕೃತಿಯೆಲ್ಲ ನಡಿಬೇಕು ಅಂತಕ್ಕಂಥ ಒಂದು ದಿಕ್ಕನ್ನು ತೋರಿಸಿ ಇವತ್ತ ಮಾತಾಜಿಯವರು ನಮ್ಮನ್ನು ದೇಹದಿಂದ ಅಗಲಿ ಹೋಗಿದ್ದಾರೆ. ಅವರ ಶಕ್ತಿ ಇನ್ನು ಮುಂದೆ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದೆ. ವಿಶೇಷವಾಗಿ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗ್ಬೇಕು ಅಂತಕ್ಕಂಥ ಅವರ ಇಚ್ಛೆಗೆ ಮತ್ತೆ ನಾವು ಆ ಒಂದು ಹೋರಾಟವನ್ನು ತಲೆ ಮೇಲೆ ಹೊತ್ಕೊಂಡು ಆ ದಿಸೆಯಲ್ಲಿ ನಾವೆಲ್ಲರೂ ಕೂಡ ಮುನ್ನುಗ್ಗೋಣ, ಮಾತಾಜಿಯವರ ಒಂದು ಸಂಕಲ್ಪ ಈಡೇರಿಸೋಣ ಅಂತಕ್ಕಂಥ ಒಂದು ನುಡಿ ನಮನವನ್ನು ಸಲ್ಲಿಸಿ ಪೂಜ್ಯ ಶ್ರೀ ಮಾತಾಜಿಯವರಿಗೆ ಮತ್ತೊಮ್ಮೆ ಮನಪೂರ್ವಕವಾಗಿ ಅನಂತ ಅನಂತ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ಮಂಗಳ. ಇದೀಗ ಹುಬ್ಬಳ್ಳಿಯ 3000 ಮಠದ ಪರಮ ಪೂಜ್ಯರಾದ ಶ್ರೀ